ಈಗಾಗಲೇ ಕಲ್ಬುರ್ಗಿ ಪೊಲೀಸ್ ಸ್ಟೇಷನಲ್ಲಿ ಬಂದು ನಾವು ಅಲ್ಲಿ ಕಂಪ್ಲೇಂಟ್ ಕೊಡೋಣ ಅಂತ ಬಂದು ಅಲ್ಲಿ ACP ಅವರು ಈಗಾಗಲೇ ಬೇರೆ ಕಡೆ ಕಂಪ್ಲೇಂಟ್ ಆಗಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ಒಂದು ಉಪೇಂದ್ರ ಪ್ರತಿನಿಧಿಸುವ ಜಾತಿ ಇದೆಯಲ್ಲ, ಆ ಜಾತಿ ಒಳಗಡೆ ಇರ್ತಕ್ಕಂತ ಒಂದು ಈ ತರದ ಒಂದು ಕೊಳಕು ಮನಸ್ಥಿತಿಯನ್ನ ಆ ಮನುಷ್ಯ ಈಜ್ಕಾಕಿದ್ದಾರೆ. ಆ ಮನುಷ್ಯ ಬಳಸಿರ್ತಕ್ಕಂತ ಒಂದೇ ಒಂದು ಪದ ಇಡೀ ಭಾರತ ದೇಶದ 30 ಕೋಟಿ ಜನ ಸಮುದಾಯವನ್ನ ಅವಹೇಳನ ಮಾಡ್ತಾ ಇದ್ದಾನೆ, ಅಪವ್ಯಾಖ್ಯಾನಕ್ಕೆ ಒಳಪಡಿಸ್ತಾ ಇದ್ದಾರೆ. ಇಂಥ ವ್ಯಕ್ತಿಗೆ ನಾವು ಬುದ್ಧಿ ಕಲ್ಸಿಲ್ಲ ಅಂತ ಅಂದ್ರೆ ಇಂಥ ವ್ಯಕ್ತಿಗಳು ಜಾಸ್ತಿ ಆಗ್ತಾರೆ. ನಮ್ಮನ್ನ 3000 ವರ್ಷಗಳಿಂದನೂ ಕೂಡ ಅವರು ಅಪಹಾಸ್ಯ ಮಾಡಿಕೊಂಡು ವ್ಯಂಗ್ಯ ಮಾಡಿಕೊಂಡು ರೇಗಿಸಿಕೊಂಡು ನಮ್ಮನ್ನ ಒಂದ್ ರೀತಿ ಆಟದ ವಸ್ತುಗಳನ್ನಾಗಿ ಮಾಡ್ಕೊಂಡಿದ್ದಾರೆ. ಉಪೇಂದ್ರ ಮತ್ತು ಉಪೇಂದ್ರನ್ ಜಾತಿ, ಅವನ್ ಪ್ರತಿನಿಧಿಸತಕ್ಕಂತ ಜಾತಿ, ಇದಕ್ಕೆ ಇಡೀ ಕರ್ನಾಟಕ ರಾಜ್ಯದ ಏನು ಬಹುಜನ ಸಮಾಜ ಇದೆ, ಯುವ ವಿದ್ಯಾರ್ಥಿಗಳು, ಚಳುವಳಿಗಾರರು ನಾಳೆ ಬೆಳಿಗ್ಗೆ ಮತ್ತು ಇವತ್ತು ಸಂಬಂಧಪಟ್ಟ ತಾಲೂಕುಗಳಲ್ಲಿ ಕಂಪ್ಲೇಂಟ್ ಕೊಡೋ ಮೂಲಕ ಆ ವ್ಯಕ್ತಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೀವಿ. ಥ್ಯಾಂಕ್ ಯು. ನೋಡಿ, ನಮ್ಮ ಸಾಮಾಜಿಕ ಜಾಲತಾಣದ ತಾಕತ್ತು ನಿಜವಾಗ್ಲೂ ಬಹಳ ದೊಡ್ಡದು, ನಾವು ಸರಿಯಾಗಿ ಉಪಯೋಗಿಸಬೇಕಷ್ಟೇ. ಅದನ್ನ ನಾವಿಲ್ಲಿ ಮಾತಾಡ್ತಾ ಇದ್ದೀವಿ, ನಾವಿಲ್ಲಿ ಮಾತಾಡ್ತಾ ಇರೋದನ್ನ ಪೊಲೀಸ್ ಇಷ್ಟು ಬೇಗ ರಿಪೋರ್ಟ್ ಮಾಡ್ಕೊಂಡ್ರು, ಇನ್ನು 1 ಅವರಲ್ಲಿ FIR ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದಾರೆ. ಬಹಳ ಖುಷಿ ಆಯ್ತು, ನಾವೆಲ್ಲ ಚಪ್ಪಾಳೆ ತಟ್ಟಿ ಸಂಭ್ರಮಿಸ್ತೀವಿ. ನಿಜವಾಗ್ಲೂ FIR ಮಾಡ್ಕೊಡ್ತಾರಂತೆ 1 ಅವರಲ್ಲಿ. FIR ಮಾಡ್ಕೊಟ್ರೆ ನಾಳೆ ಕಮಿಷನ್ ಆಫೀಸ್ ಹೋಗುವಂತ ಅಗತ್ಯ ಇರಲ್ಲ. ಆದ್ರೆ ಅವ್ನು ಯಾರು ಮಧುಸೂದನ್ ಇದಾನಲ್ಲ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿನ ಅಸಿಸ್ಟೆಂಟ್ ಡೈರೆಕ್ಟರ್ ಮಧುಸೂದನ್, ಆತ ಈ ಪ್ರಕರಣ ದಿಕ್ಕು ತಪ್ಪಿಸೋದಕ್ಕೆ ಮಾಡಿದ ಕುತಂತ್ರ ಇದೆಯಲ್ಲ, ಅದೇ ಸಬಬ್ ಬಂದಂತೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅವನ ಮೇಲೆ ನಾಳೆ ಫಿಕ್ಸ್ ಮಾಡಿಸೋದಕ್ಕೋಸ್ಕರ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಹೋಗಬೇಕಾಗ್ತದೆ. ಸಾಧ್ಯ ಆದವರೆಲ್ಲ ಬಂದು ಕೈ ತೋರಿಸಿ. ಈಗಾಗಲೇ ಕಲ್ಬುರ್ಗಿ ಪೊಲೀಸ್ ಸ್ಟೇಷನಲ್ಲಿ ಬಂದು ನಾವು ಅಲ್ಲಿ ಕಂಪ್ಲೇಂಟ್ ಕೊಡೋಣ ಅಂತ ಬಂದು ಅಲ್ಲಿ ACP ಅವರು ಈಗಾಗಲೇ ಬೇರೆ ಕಡೆ ಕಂಪ್ಲೇಂಟ್ ಆಗಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ಒಂದು ಉಪೇಂದ್ರ ಪ್ರತಿನಿಧಿಸುವ ಜಾತಿ ಇದೆಯಲ್ಲ, ಆ ಜಾತಿ ಒಳಗಡೆ ಇರ್ತಕ್ಕಂತ ಒಂದು ಈ ತರದ ಒಂದು ಕೊಳಕು ಮನಸ್ಥಿತಿಯನ್ನ ಆ ಮನುಷ್ಯ ಈಜ್ಕಾಕಿದ್ದಾರೆ. ಆ ಮನುಷ್ಯ ಬಳಸಿರ್ತಕ್ಕಂತ ಒಂದೇ ಒಂದು ಪದ ಇಡೀ ಭಾರತ ದೇಶದ 30 ಕೋಟಿ ಜನ ಸಮುದಾಯವನ್ನ ಅವಹೇಳನ ಮಾಡ್ತಾ ಇದ್ದಾನೆ, ಅಪವ್ಯಾಖ್ಯಾನಕ್ಕೆ ಒಳಪಡಿಸ್ತಾ ಇದ್ದಾರೆ. ಇಂಥ ವ್ಯಕ್ತಿಗೆ ನಾವು ಬುದ್ಧಿ ಕಲ್ಸಿಲ್ಲ ಅಂತ ಅಂದ್ರೆ ಇಂಥ ವ್ಯಕ್ತಿಗಳು ಜಾಸ್ತಿ ಆಗ್ತಾರೆ. ನಮ್ಮನ್ನ 3000 ವರ್ಷಗಳಿಂದನೂ ಕೂಡ ಅವರು ಅಪಹಾಸ್ಯ ಮಾಡಿಕೊಂಡು ವ್ಯಂಗ್ಯ ಮಾಡಿಕೊಂಡು ರೇಗಿಸಿಕೊಂಡು ನಮ್ಮನ್ನ ಒಂದ್ ರೀತಿ ಆಟದ ವಸ್ತುಗಳನ್ನಾಗಿ ಮಾಡ್ಕೊಂಡಿದ್ದಾರೆ. ಉಪೇಂದ್ರ ಮತ್ತು ಉಪೇಂದ್ರನ್ ಜಾತಿ, ಅವನ್ ಪ್ರತಿನಿಧಿಸತಕ್ಕಂತ ಜಾತಿ, ಇದಕ್ಕೆ ಇಡೀ ಕರ್ನಾಟಕ ರಾಜ್ಯದ ಏನು ಬಹುಜನ ಸಮಾಜ ಇದೆ, ಯುವ ವಿದ್ಯಾರ್ಥಿಗಳು, ಚಳುವಳಿಗಾರರು ನಾಳೆ ಬೆಳಿಗ್ಗೆ ಮತ್ತು ಇವತ್ತು ಸಂಬಂಧಪಟ್ಟ ತಾಲೂಕುಗಳಲ್ಲಿ ಕಂಪ್ಲೇಂಟ್ ಕೊಡೋ ಮೂಲಕ ಆ ವ್ಯಕ್ತಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೀವಿ. ಥ್ಯಾಂಕ್ ಯು. ನೋಡಿ, ನಮ್ಮ ಸಾಮಾಜಿಕ ಜಾಲತಾಣದ ತಾಕತ್ತು ನಿಜವಾಗ್ಲೂ ಬಹಳ ದೊಡ್ಡದು, ನಾವು ಸರಿಯಾಗಿ ಉಪಯೋಗಿಸಬೇಕಷ್ಟೇ. ಅದನ್ನ ನಾವಿಲ್ಲಿ ಮಾತಾಡ್ತಾ ಇದ್ದೀವಿ, ನಾವಿಲ್ಲಿ ಮಾತಾಡ್ತಾ ಇರೋದನ್ನ ಪೊಲೀಸ್ ಇಷ್ಟು ಬೇಗ ರಿಪೋರ್ಟ್ ಮಾಡ್ಕೊಂಡ್ರು, ಇನ್ನು 1 ಅವರಲ್ಲಿ FIR ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದಾರೆ. ಬಹಳ ಖುಷಿ ಆಯ್ತು, ನಾವೆಲ್ಲ ಚಪ್ಪಾಳೆ ತಟ್ಟಿ ಸಂಭ್ರಮಿಸ್ತೀವಿ. ನಿಜವಾಗ್ಲೂ FIR ಮಾಡ್ಕೊಡ್ತಾರಂತೆ 1 ಅವರಲ್ಲಿ. FIR ಮಾಡ್ಕೊಟ್ರೆ ನಾಳೆ ಕಮಿಷನ್ ಆಫೀಸ್ ಹೋಗುವಂತ ಅಗತ್ಯ ಇರಲ್ಲ. ಆದ್ರೆ ಅವ್ನು ಯಾರು ಮಧುಸೂದನ್ ಇದಾನಲ್ಲ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿನ ಅಸಿಸ್ಟೆಂಟ್ ಡೈರೆಕ್ಟರ್ ಮಧುಸೂದನ್, ಆತ ಈ ಪ್ರಕರಣ ದಿಕ್ಕು ತಪ್ಪಿಸೋದಕ್ಕೆ ಮಾಡಿದ ಕುತಂತ್ರ ಇದೆಯಲ್ಲ, ಅದೇ ಸಬಬ್ ಬಂದಂತೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅವನ ಮೇಲೆ ನಾಳೆ ಫಿಕ್ಸ್ ಮಾಡಿಸೋದಕ್ಕೋಸ್ಕರ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಹೋಗಬೇಕಾಗ್ತದೆ. ಸಾಧ್ಯ ಆದವರೆಲ್ಲ ಬಂದು ಕೈ ತೋರಿಸಿ. ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.